ನನ್ನ ಕವನದ ಹೆಸರು ಕುವೆಂಪು ಮತ್ತು ಪೂರ್ಣ ದೃಷ್ಟಿ. ಬೆಳಕು ಕಾಣದ ಸಮಾಜದಲ್ಲಿ ಕತ್ತಲೆಯೇ ತನ್ನ ವೈಭೋಗವನ್ನು ರಾರಾಜಿಸುತ್ತದೆ. ಬೆಳಕು ಕತ್ತಲೆಯ ಈ ಆಟದಲ್ಲಿ ಮಾನವರ ಗೋಳು ಹೇಳತೀರದ ಗೋಣು. ಕತ್ತಲೆಯನ್ನು ಸೀಳಿ ಬೆಳಕು ಕೊಡುವ ಆ ಧೀಶಕ್ತಿಯ ಚೇತನ ಸಾವಿರಾರು ವರ್ಷಗಳ ಕಾಲ ಕುಲುಮೆಯಲ್ಲಿ ಬೆಂದು ಕುಲುಮೆಯಲ್ಲಿ ಬೆಂದು ಒಂದು ಕಾಲಘಟ್ಟದಲ್ಲಿ ಎದ್ದು ನಿಲ್ಲುತ್ತದೆ. 20ನೆಯ ಶತಮಾನದಲ್ಲಿ ಉದಯಿಸಿದ ಕುವೆಂಪು ಶತಮಾನಗಳನ್ನು ದಾಟಿ ನಡೆಯುವ ಅಪ್ಪಟ ನೆಲ ಬೆವರಿನ ಕಲಾಯಿಗರ ಈ ಬದುಕು ಎಲ್ಲರಿಗೂ ಒಂದೇ. ಪಂಚೇಂದ್ರಿಯಗಳು ಎಲ್ಲರಿಗೂ ಒಂದೇ. ಅವು ಎಂದಿಗೂ ತಾರತಮ್ಯವೆಸಗುವುದಿಲ್ಲ. ಎಲ್ಲರ ದೃಷ್ಟಿ ಪೂರ್ಣತೆಯ ದುರ್ಗೋಚರ. ಎಲ್ಲರ ವಿಚಾರ ಗ್ರಹಿಕೆ ತಾಯ್ತನದ ಹೂಗೊಂಚಲು. ಎಲ್ಲರ ಕ್ರಿಯೆಗಳು ಸಮಾಜವನ್ನು ಕಟ್ಟಲು ಸಹಕಾರಿ. ನೀವು ಅದನ್ನು ಬೇರೆಯಾಗಿ ವಿಂಗಡಿಸಿದರೆ ಸಮಾಜದ ಐಕ್ಯತೆಯ ಡೋಲು ಕಳಚಿಬಿಡುತ್ತದೆ. ಅದಕ್ಕೆ ಎಲ್ಲರ ಚಿಂತನೆಗಳ ಸಾರವನ್ನು ಗೌರವಿಸಬೇಕು. ಎಲ್ಲರನ್ನು ಪ್ರೀತಿಸಬೇಕು. ಜಾತಿ ವರ್ಗ ವರ್ಣ ಬಣ್ಣದಿಂದ ವರ್ಗೀಕರಿಸಕೂಡದು. ಎಲ್ಲರ ದೃಷ್ಟಿ ಪೂರ್ಣತೆಯ ಕಡೆಗೆ ಕರೆದೊಯ್ಯುತ್ತದೆ. ಪೂರ್ಣ ಅಪೂರ್ಣದ ಈ ಬಂಧದಲ್ಲಿ ಸಾಮಾಜಿಕ ಚಪ್ಪರದ ಬೆಳದಿಂಗಳಲ್ಲಿ ವೈಚಾರಿಕ ಅರಿವಿನ ಜೊತೆ ವೈಜ್ಞಾನಿಕ ದೃಷ್ಟಿ ಸೇರಿದಾಗ ಈ ಬದುಕು ಹೊನ್ನಾರಿನ ಹೊಂಬಾಳೆಯ ಪೂರ್ಣ ದೃಷ್ಟಿ.